ನಾನೇ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಅಂತರ ದಂತರ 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 ದಂತನ ಬಾರೋ ಬಾರೋ ನೀರಲ್ಲ ಎದ್ದು ಬಾರೋ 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 ನೀರಲ್ಲ ಎದ್ದು ಬಾರೋ मगरमच्छ का जुबान नहीं, कछुए का बाल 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 नहीं, सांप का कान नहीं, मछली को कुत्ते का कोई भाषा नहीं। ಅಂದರೆ ಈ ರುದ್ರಯ್ಯನ ಲೈಫಿನಲ್ಲಿ ಸೋಲ್ ಎಂಬ ವರ್ಡನೇ ಇಲ್ಲ. ಲೇ ಬೆಟ್ಟ, ನಿನ್ನ ಸಂಸಾರವೆಂಬ ಗೂಡಿಗೆ ನನ್ನ ದ್ವೇಷ ಎಂಬ ಬೆಂಕಿ ಹಚ್ಚೆ ಬರ್ಬರವಾಗಿ ಸುಟ್ಟು ಭಸ್ಮ ಮಾಡದೆ ಹೋದರೆ ನಾನು ರಾಜಕೀಯ ರಣಧೀರ ವೈರಿಗಳ ಎಂಬ ಕಿಂಕರನೇ ಅಲ್ಲ. ಹೊತ್ತು ನೋಡಿ ನಿನ್ನ ತಮ್ಮ ಕ್ರಾಂತಿಯ ಕೈಕಾಲುಗಳನ್ನು ಮುರಿದು ಸ್ವಕ್ಕಿದವನ ಮೈಚರ್ಮನು ಸುಲಿದು ನಾನು ಮೆಟ್ಟು ಮಾಡಿಕೊಂಡು ರಾಜಕೀಯ ಸಿಂಹಾಸನದ ಮೇಲೆ ಕುಳಿತುಕೊಂಡು ರಾಜನಂತೆ ರಾಜಾಜಿಸಲಿಲ್ಲ. ಇಂದು ರಾಜಮಟ್ಟದ ಕುಸ್ತಿ ಕಣದಲ್ಲಿ ನನ್ನ ಬದ್ಧ ವೈರಿ ಭೀಮರಾಯನ ಶಿಷ್ಯ ಗಾಂಧಿಯ ಬಾಹುಗಳನ್ನು ನನ್ನ ಗರಡಿಯಲ್ಲಿ ಬೆಳೆದ ಎನ್ನ ಪರಮ ಶಿಷ್ಯ ಗರುಡ ರಾಜನಿಂದಲೇ ಕೈ ಕಾಲುಗಳನ್ನು ಮುರಿಸದೆ ಬಿಡಲಾರೋ ಈ ಹಠ ಯೋಗಿ. ಪೈಲ್ವಾನ್, ಇಂದಿನ ರಾಜಮಟ್ಟದ ಕುಸ್ತಿಯ ಕಣದಲ್ಲಿ ಗೆದ್ದೇ ಗೆಲ್ಲುತ್ತೇನೆ ಎಂದು ಶರವೇಗದಲ್ಲಿ ಹೋಗುತ್ತಿರುವುದು ಅದು ನಿನ್ನ ಮೂರ್ಖತನ. ಮೂರ್ಖತನ? ಬೇರು ಇಲ್ಲದ ಮರ, ಹಲ್ಲು ಇಲ್ಲದ ಹಾವು, ಧ್ವನಿ ಇಲ್ಲದ ರಾಜಕಾರಣಿ, ಧೈರ್ಯ ಇಲ್ಲದ ಅಧಿಕಾರಿ, ಜ್ಞಾನ ಇಲ್ಲದ ಅಜ್ಞಾನಿ ನಾಯಕನಿಗೇನು ಗೊತ್ತು ನನ್ನ ಕ್ರಾಂತಿಯ ಶೌರ್ಯ ಸಾಹಸ. ಶೌರ್ಯ ಸಾಹಸ? ಏ ಭೀಮ್ಯ, ನನ್ನ ಗರುಡ ರಾಜನ ತಾಕತ್ತಿನ ಮುಂದೆ ಅವನು ಇನ್ನೂ ಹಸುಳೆ. ನನ್ನ ಗರುಡ ರಾಜ ನನ್ನ ಗರಡಿಯಲ್ಲಿ ಪಳಗಿದ ಹುಲಿ ಹೆಬ್ಬುಲಿ. ನನ್ನ ಗರಡಿಯಲ್ಲಿ ಪಳಗಿದ್ದು ಕೇವಲ ಹುಲಿ ಅಷ್ಟೇ ಅಲ್ಲೋ ರುದ್ರಯ್ಯ, ಮೂರು ಲೋಕದ ಗಂಡ, ಎದುರಾಳಿಗಳ ಮಿಂದ, 7 ಕೋಟಿ ಕನ್ನಡಿಗರ ಕಂದ. ನನ್ನ ಶಿಷ್ಯ ಕ್ರಾಂತಿಯ ಒಂದೇ ಒಂದು ಒದಿಕೆಗೆ ನಿನ್ನ ಶಿಷ್ಯನ ಪಕ್ಕೆಲುಬು ಪುಡಿ ಪುಡಿಯಾಗಿ ಹೋಗುತ್ತೆ. ಹುಷಾರ್ ಹುಷಾರ. ಏ ಭೀಮ್ಯ, ಯಾರ ಮುಂದೆ ಬೊಗಳುತ್ತೀಯ ಎಂಬುದು ಅರಿವಿದೇನೋ ಹುಚ್ಚು ಮಂಕೆ? ಹುಚ್ಚು ನಾಯಿಯ ಮುಂದೆ? ಹೌದು, ನಿನ್ನಂತ ರಾಜಕೀಯ ಹುಚ್ಚು ನಾಯಿಗೆ ಹೇಳುತ್ತೇನೆ ಅಂಬರಿವು ನನಗೆ ಚೆನ್ನಾಗಿ ಗೊತ್ತಿದೆ. ಭೀಮ್ಯ, ರುದ್ರ, ಶಾಸಕನೆಂದು ಗೌರವ ಕೊಟ್ಟು ಸುಮ್ಮನಿದ್ದರೆ ಹದ್ದು ಮೀರಿ ಮಾತಾಡ್ತೇನೆ ಮಗನ. ನಿನಗೆ ತಾಕತ್ ಅನ್ನೋದಿದ್ರ, ಗಂಡಸನಂತಿದ್ರ ಕುಸ್ತಿ ಕನ್ನದಾಗ ತೋರಿಸ್ಬಾ ನಿನ್ನ ಗಂಡದ ಧೈರ್ಯ. ನೋಡು ಭೀಮರಾಯ್, ನಿನಗೆ ಈ ಹಿಂದೆ ಹೇಳಿದ್ದೇನೆ, ಮತ್ತೊಂದು ಅವಕಾಶ ಕೊಡ್ತೀನಿ. ಬೆಟ್ಟಪ್ಪನ ಬೆನ್ನು ಕಟ್ಟದೆ ಕ್ರಾಂತಿ ಬೆಂಬಲವಾಗಿ
ಅಧ್ಯಕ್ಷನಾಗಿ ಮಾಡುತ್ತೇನೆ. ಮತ್ತೆ ನಿನ್ನ ಕುಸ್ತಿ ಕೌಶಲ್ಯಕ್ಕೆ ನಮ್ಮ ಸರ್ಕಾರದಿಂದ ರಾಜ ಪ್ರಶಸ್ತಿ ಕೊಡ್ತೀನಿ. ಏನಂತೀಯೋ? ನಿನ್ನ ಎತ್ತಿ ಕೆಳಗುಗಿಬೇಕಂತನ ತೂ ರಾಜಕೀಯ ರಣ ಹೇಳಿ ಕೇವಲ ಆಸೆ ಇದ್ದರೆ ಸಾಲದು, ಗೆಲ್ಲಕ್ಕ ದಮ್ ಅನ್ನೋದಿರ್ಬೇಕ. ಆ ದಮ್ ಅನ್ನೋದು ನನ್ನ ಕ್ರಾಂತಿ ಎಂಬ ಗೂಳಿಯಲ್ಲಿದೆ. ಗೂಳಿ? ಆ ಗೂಳಿಯ ಕೊಂಬನ್ನು ಮುರಿದು ಟೆಸ್ಟ್ ಮಾಡಿ ಹೋಗಿಸ್ಲಿಲ್ಲ. ನಾನು ರಾಜ ಪ್ರಶಸ್ತಿ ವಿಜೇತ ಕುಸ್ತಿ ಪೈಲ್ವಾನನೇ ಅಲ್ಲ. ಕರೆಕ್ಟ್, ಸತ್ಯವಾದ ಮಾತು ನಿನ್ನ ಬಾಯಿಂದಲೇ ಹೊರಬಂತು ನೋಡುವ. ನೀನು ಕುಸ್ತಿ ಪೈಲ್ವಾನನೇ ಅಲ್ಲ. ದುಡ್ಡು ಮುಂದೆ ಇಟ್ಟುಕೊಂಡು ಬೆದರಿಸಿ ಬೆದರಿಸಿ ಮೋಸದಿಂದ ಘಟಾನುಘಟಿ ಪೈಲ್ವಾನನನ್ನು ಸೋಲಿಸಿ ನಿನ್ನ ಗಂಡಸ್ತನ ಹತ್ತಾದೈತನು ನೋಡೇನು ಬಾರ್ಲೇ ಸೂರ. ಈಗ ಅವ್ರವ್ರ ಕೈಕಾಲು ಹಿಡಿದುಕೊಂಡು ಮಾಡಬಾರ್ದು ಕೆಟ್ಟ ಕೆಲಸ ಮಾಡಿ ರಾಜಕೀಯದಲ್ಲೇ ಮುಂದೆ ಬಂದು ಬಿಳಿ ಶರ್ಟ್ ಪ್ಯಾಂಟು ಹಾಕಿಕೊಂಡು ಮೆರಾಕತ್ತಿಯಲ್ಲ. ಬಾರು, ಮುಂದಿನ ಕುಸ್ತಿ ನಮ್ಮಿಬ್ಬರ ನಡುವೆ ನಡೆದು ಹೋಗಲಿ. ನಿನಗೆ ಸೋಲಿನ ರುಚಿ ಹಂಗೈತೆ ಅನ್ನೋದು ತೋರಿಸಿಕೊಡ್ತಾನ. ಬಂಗಾರದ ತಟ್ಟೆಯಲ್ಲಿ ಉಂಡು ಬೆಳ್ಳಿಯ ಲೋಟದಲ್ಲಿ ನೀರು ಕುಡಿದು ಶವವನ್ನು 3 ಸುತ್ತು ಸುತ್ತಿಸಿ ಮಣ್ಣಿನ ಮಡಿಕೆಯಿಂದಲೇ ಹೊಡೆಯುತ್ತಾರೆ ವಿನಃ ಬಂಗಾರದ ಪಾತ್ರೆಯಿಂದಲ್ಲ. ಶಾಲೆಯಲ್ಲಿ ಕಟ್ಟಿದರೆ ಶುಲ್ಕ, ಮದುವೆಯಲ್ಲಿ ಕೊಟ್ಟರೆ ವರದಕ್ಷಿಣೆ, ದೇವರ ಹುಂಡಿಗೆ ಹಾಕಿದರೆ ದೇಣಿಗೆ, ಅನಾಥಾಶ್ರಮಕ್ಕೆ ಕೊಟ್ಟರೆ ದಾನ, ನ್ಯಾಯಾಲಯದಲ್ಲಿ ಕಟ್ಟಿದರೆ ದಂಡ. ಇಂಥ ಸಂಪತ್ತನ್ನು ಧಿಕ್ಕರಿಸಿದ ಪೈಲ್ವಾನ್ ಭೀಮ್ಯಾ, ಚೆನ್ನಾಗಿ ಕೇಳಿಸಿಕೊ. ಇಂದು ನಾನು ಬೆಂಗಳೂರಿಗೆ ಹೊರಟಿದ್ದೇನೆ. ನಾನು ಬೆಂಗಳೂರಿಗೆ ಲ್ಯಾಂಡ್ ಆಗೋದ್ರೊಳಗಾಗಿ ಆ ಕ್ರಾಂತಿ ಸೋತ ಸುದ್ದಿ ನನಗೆ ಬರಬೇಕು. ಎಲ್ಲವಾದರೆ ಗೊತ್ತಲ್ಲ ನನ್ನ ಕೈ ಚಳಕ. ಕೇಳ್ರಿ, ಉತ್ತರ ಕರ್ನಾಟಕದ ಸುಪ್ರಸಿದ್ಧ ಮಲಪ್ರಭೆಯ ನಾಡು ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಚೆನ್ನಾಪುರದ ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ಉತ್ಸವವಾಗಿ ಏರ್ಪಡಿಸಿದ ರಾಜ್ಯ ಮಟ್ಟದ ಕುಸ್ತಿ ಕಣದಲ್ಲಿ ಜಂಗಿ ಕುಸ್ತಿಯ ಪೈಲ್ವಾನ್ ಭೀಮರಾಯನ ಪರಮ ಶಿಷ್ಯ, ನಮ್ಮೂರಿನ ಹುಲಿ, ಕ್ರಾಂತಿ ಕಿಡಿ, ಕ್ರಾಂತಿ ವೀರ, ಎಲ್ಲ ಎದುರಾಳಿಯ ಪೈಲ್ವಾನ್ ಒಗೆದು ಪ್ರಥಮ ಬಹುಮಾನ ಪಡೆದು ನಮ್ಮೂರಿನ ಕೀರ್ತಿ ಪತಾಕೆಯನ್ನು ಉತ್ತುಂಗದ ಶಿಖರಕ್ಕೆ ಹಾರಿಸಿದ್ದಾನೆ. ಜೈ ಬಜರಂಗ ಬಲಿ, ಜೈ ಬಜರಂಗ ಬಲಿ, ಜೈ ಬಜರಂಗ ಬಲಿ. ಗುರುಗಳೇ, ಈ ನಿನ್ನ ಶಿಷ್ಯರಿಗೆ ಆಶೀರ್ವಾದ ಮಾಡಿ. ಏಳು ಎದ್ದೇಳು ಹುಲಿ, ಈ ನನ್ನ ಹೃದಯ ಗೆದ್ದ ಹೃದಯವಂತ ಹುಲಿ. ಈ ನಿನ್ನ ಗುರುವಿನ ಹೆಸರು ಮತ್ತು ನಿನ್ನ ಹುಟ್ಟೂರಿನ ಕಲೆ ತವರಿನ ತೊಟ್ಟಲು ಹಣಮಸಾಗರವನ್ನು ಸುತ್ತಮುತ್ತ 3 ರಾಜ್ಯದಲ್ಲಿ ಮಿಂಚುವಂತೆ ಮಾಡಿದೆ. ನಿಜವಾಗಲೂ ನಿನ್ನಂಥ ಶಿಷ್ಯನನ್ನು ಪಡೆದ ನಾನೇ ಧನ್ಯ. ನಾನು ನಿನ್ನ ಹಾಗೆ ಕುಸ್ತಿಯಲ್ಲಿ ಗೆದ್ದು ಬಂದಾಗ ನನ್ನ ಗುರುಗಳು ಈ ಬೆಳ್ಳಿಯ ಕಡಗವನ್ನು ಹಾಕಿ ಬೆನ್ನು ತಟ್ಟಿದ್ದರು. ಕ್ರಾಂತಿ, ಇದನ್ನು ಇಂದು ನಿನಗೆ ದಾರಿ ಎರೆದು ಕೊಡುತ್ತಿದ್ದೇನೆ. ಇದು ಸದಾ ನಿನ್ನ ಕೈಯಲ್ಲಿ ಇರಬೇಕು. ಕ್ರಾಂತಿ, ಇದು ಬರೀ ಖಡ್ಗವಷ್ಟೇ ಅಲ್ಲ, ಈ ನಿನ್ನ ಗುರುವಿನ ಆತ್ಮ ಎಂದು ತಿಳಿದುಕೋ. ಇದು ಇರುವವರೆಗೆ ನೀ ಸೋಲೆಂಬ ಶಬ್ದವೇ ನಿನ್ನ ಹತ್ತಿರ ಸುಳಿಯುವುದಿಲ್ಲ. ನೀವು ನನ್ನ ಮಾವನಾದರೂ ನನಗೆ ಕುಸ್ತಿ ಕಲಿಸಿದ ಗುರು. ನೀವು ಕೊಟ್ಟ ಈ ಕಾಣಿಕೆ
ಈ ದೇಹ ಮಣ್ಣಲ್ಲಿ ಮಣ್ಣಾಗಿ ಬೆರೆವರೆಗೂ ಸದಾ ನನ್ನೊಂದಿಗೆ ಇರುತ್ತದೆ. ಗುರುಜಿ, ತಂದೆ ತಾಯಿಗಳಿಗಿಂತ ಮಿಗಿಲಾದ ಅಣ್ಣ ಅತ್ತಿಗೆಯರ ಅಕ್ಕರೆ ಕೈ ತುತ್ತ ಉಂಡ ಬೆಳೆದ ಹುಲಿ ಇದು. ಎದುರಾಳೆ ಯಾರ ಇರಲಿ, ಮೀಸೆ ತಿರುವಿ ಸಟ್ಟು ಹೊಡೆದು ಮಣ್ಣು ಮುಕ್ಕಿಸುವುದೇ ಈ ಛಲದಂತಕ ಮಲ್ಲನ ಚದುರಂಗದ ಆಟ. ಶಬಾಷ್ ಕ್ರಾಂತಿ, ಶಬಾಷ್. ನಿನ್ನ ಶೌರ್ಯತನದ ದಿಟ್ಟ ನುಡಿ ಆಲಿಸಿ ಆನಂದವಾಯಿತು. ಮಣ್ಣಲ್ಲಿ ಎದ್ದ ಎದುರಾದ ಬಿರುಗಾಳಿಗೆ ನಾಯಕ ಈ ಬಜರಂಗಿ. ಬರುತ್ತಿದೆ ಕಾಲ ಮುದುಗುದು ನಿನ್ನ ಮೋಸದ ಜ್ವಾಲ. ದೇಶವ ಕಲಕಿತ ಹಾಕಿದ ಮೇಲೆ ಗೌರವ ನಿನಗಿಲ್ಲ, ಮಾನವ ಗೌರವ ನಿನಗಿಲ್ಲ. ಎಚ್ಚರಿಕೆ ಮಾನವ, ಎಚ್ಚರಿಕೆ. ನಾನೇ ಗೆದ್ದೆನೆಂದು ತಲೆ ಎತ್ತಿ ಮೀಸೆ ತಿರುವಿ ತಿರುಗಬೇಡಲೇ ಕ್ರಾಂತಿ. ಇಂದಲ್ಲ ನಾಳೆ ನಿನ್ನ ತಲೆ ಕತ್ತರಿಸೇ ಈ ಕರುನಾಡ ಮಣ್ಣಲ್ಲಿ ಹೂತಾಕಲಿಲ್ಲ. ಈ ರಾಜ್ಯದ ಅಧಿಪತಿ ಮಂತ್ರಿ ವರ್ಮ ರುದ್ರಯ್ಯನ ಬಲಗೈ ಬಂಟ ಕಿಲ್ಲರ್ ಕಿಂಗ್ ಗರುಡ ರಾಜನಲ್ಲ. ಲೇ ಗರುಡ, ಎಲಬಿಲ್ಲದ ನಾಲಿಗೆಗೆ ಎಂದು ಬಾಯಿಗೆ ಬಂದಂತೆ ಮಾತನಾಡಿದರೆ ನಾಲಿಗೆಯನ್ನು ಕತ್ತರಿಸಿ ಕೈಯಲ್ಲಿ ಕೊಡುವೆ. ಬಲು ಎತ್ತರದಿಂದ ಮಾತನಾಡಲೇ ಕುಂಡೆ. ಯಪ್ಪ ಫಸ್ಟಿಗೆ ಚಾಲು ಆತವ್ರಿ. ಕಡ್ತಲ್ಲ ಬಡ್ತಲ್ಲ ಹಡಿತ್ರಿ ಕೋಲ್ ಮಿಂಚು ಬಡಿತ್ರಿ ಶೇಟ್ ಬಂತ್ರಿ ನನಗೆ ಸುಸುನೆ ಬಂತು. ಲೇ, ನನಗೆ ಎಚ್ಚರಿಕೆ ಗಂಟೆ ಬಾರಿಸುವಲೇ ಕತ್ತೆ ಕಿರುಮ. ನಿನ್ನ ಹಿಂದೆ ಈ ಪೈಲ್ವಾನ್ ಗೂಬೆ ಇದೆ ಎಂದು ಬಾಯಿಗೆ ಬಂದಂತೆ ಮಾತನಾಡಿದರೆ ಮಗನ ಹೊತ್ತು ನೋಡಿ ಹಾರಿಸುವೆ ಈ ನಿನ್ನ ಗುರುವಿನ ದರಿದ್ರ ದೇಹವನ್ನು. ಗಂಡಸ್ತನವಿಲ್ಲದ ಶಂಡ, ನನ್ನ ಎದುರಿಗೆ ನನ್ನ ಗುರುಗಳಿಗೆ ಅವಾಸ್ಯ ಶಬ್ದ ಮಾತನಾಡುವುದಲ್ಲದೆ ಸಿಗರೇಟಿನ ಹೊಗೆ ಬಿಡುವನಲೇ ಲುಚ್ಚಾಡನ ಮಗ. ಏ ಕ್ರಾಂತಿ, ಬಿಟ್ಟು ಬಿಡು ಈ ಅವಿವೇಕಿಯನ್ನ. ಏ ಗರುಡ, ನಿನ್ನ ಸೂರತನ ತೋರಿಸಲು ಇದು ಯುದ್ಧ ಭೂಮಿ ಅಲ್ಲ, ರಾಜಕೀಯ ರಣರಂಗವೂ ಅಲ್ಲ. ಇದು ಕುಸ್ತಿ ಕಣ ಆಯ್ತು ಅನ್ನೋದು ನೆನಪಿರ್ಲೇ ಮಗನ. ನನಗೆ ಉಪದೇಶ ಮಾಡಲು ನೀನೇನು ನನ್ನ ಗುರುಣ? ನಾನು ನಿನ್ನ ಶಿಷ್ಯನ. ಕಾಡಿನ ಹುಲಿಯ ತರ ಬೆಳೆಸಿದ ಈ ನಿನ್ನ ಇಲಿಯನ್ನು ಮುಂದಿನ ವರ್ಷ ಇದೇ ಕುಸ್ತಿ ಕಣದಲ್ಲಿ ನಿನ್ನ ಮಣ್ಣು ಮುಗಿಸಿದ ಬಿಡಲಾರ. ಈ ರಣಧೀರ ಮುಂದಿನ ವರ್ಷ ಅಲ್ಲಲೇ ಈ ನಿನ್ನ 7 ಜನ್ಮ ಜನಿಸಿ ಬಂದರೂ ಅದು ನಿನ್ನಿಂದ ಸಾಧ್ಯವಿಲ್ಲ.
ಈ ನನ್ನ ಕಾಜಾ ಬಂದಿನ ಮಜರ ಆಶೀರ್ವಾದದಿಂದ, ಈ ನನ್ನ ಗುರುವಿನ ಕೃಪೆಯಿಂದ, ತಂದೆ ತಾಯಿಗಳ ಆಶೀರ್ವಾದದಿಂದ, ಈ ಬಾಹುಗಳ ಬಲದಿಂದ ನಿನ್ನ ದರಿದ್ರದಲ್ಲಿರುವ ಎಲುಬುಗಳನ್ನು ಪುಡಿ ಪುಡಿ ಮಾಡದೆ ಹೋದರೆ ಹುಲಿ ಎಪ್ಸಿದ ಹುಲಿ ದುರ್ಬಲಿನೇ ಅಲ್ಲ ಈ ಕ್ರಾಂತಿ. ಎದುರಿಲ್ಲ ಪೈಲ್ವಾನಿಗೆ ಎದ್ದ ಸೊಕ್ಕಿನಿಂದ ಮೆರೆಯುತ್ತಿರುವ ಶ್ರೀಮಂತ ಗರುಡ ರಾಜ, ಇದು ಕೆರಳಿದರೆ ಕರ್ನಾಟಕದ ಹುಲಿಯ, ಇದು ಸಿಡಿದರೆ ಭಾರತದ ಬೌದ್ಧರ ಹುಲಿಯ, ಇದು ಜಂಬ ಕೊಚ್ಚಿ ಕರ್ರಿರೆ ಜಗತ್ತಿಗೆ ರೊಚ್ಚಿಗೆ ರೈತನ ಹುಲಿ. ಬರ್ರಿ ರಾಜರವ್ರ ಬರ್ರಿ, ಸ್ವಲ್ಪ ಅವ್ರ ಪವರ್ ಹೆಚ್ಚಾಗೈತಿ. ಈಗ ಒಂದು ತೋರ್ಸು ನಮ್ಮ ಪವರ್ ಏನೈತೆ ಅಂತ. ಮುಂದೆ ಯಾಕೋ ನಾನು ಮನಸ್ಸು ಮಾಡಿದರೆ ಇದೇ ಕ್ಷಣದಲ್ಲಿ ತೋರಿಸುವ ಇವರಿಗೆ ಹಗಲು ನಕ್ಷತ್ರವನ್ನು. ಲೇ ಬೋರಾ, ಇದು ಕಾಲಚಕ್ರ. ಅಂತ್ಯ ಅನ್ನೋದು ಈ ಗರುಡ ರಾಜನ ಅಂಗೈಯಲ್ಲೇ ಇದೆ. ಸೂರರಿಗೊಂದು ಕಾಲ, ಸೂರರಿಗೊಂದು ಕಾಲ, ಹುಲ್ಲಿಗೂ ಒಂದು ಕಾಲ, ಸತ್ತಕ್ಕೂ ಒಂದು ಕಾಲ. ಕಾಲಚಕ್ರದಲ್ಲಿ ನ್ಯಾಯ ಮೇಲೇರಿದೆ, ನನ್ನ ಹುಟ್ಟುವನ್ನು ಒಂದು ಮಣ್ಣಾಗಿದೆ. ಸೂರರಿಗೊಂದು ಕಾಲ, ಸೂರರಿಗೊಂದು ಕಾಲ, ಹುಲ್ಲಿಗೂ ಒಂದು ಕಾಲ, ಸತ್ತಕ್ಕೂ ಒಂದು ಕಾಲ. ಹೋಗಲೇ ಹೋಗ, ಅಂತ್ಯಂಬ ಕತ್ತಿ ನನ್ನ ಕೈಲಿದೆ ಎಂದು ನಿನ್ನ ಹಣೆಯ ಬರದಲ್ಲಿದ್ದರೆ ಅದು ಯಾರಿಂದ ತಪ್ಪಿಸಲು ಸಾಧ್ಯವಿಲ್ಲ. ಜಾರೇ ಕುತ್ತೆ. ಹೋಗಲಿ ಬಿಡು ಕ್ರಾಂತಿ, ಈ ಸಂತೋಷ ಸುದ್ದಿಯನ್ನು ನಿನ್ನ ಅಣ್ಣ ಅತ್ತಿಗರೊಂದಿಗೆ ಮನೆಗೆ ಹೋಗಿ ಹಂಚಿಕೋ. ನಾನು ಗರಡಿ ಮನೆಗೆ ಹೋಗಿ ಹುಡುಗರು ತಾಲೀಮ್ ಮಾಡುವುದನ್ನು ನೋಡಿಕೊಂಡು ಬರುವೆ. ನಿಮ್ಮ ಇಚ್ಛೆಯಂದಿ ಆಗಲಿ ಗುರುದೇವ. ಗೆದ್ದ ಕುಸ್ತಿಯ ಗೆದ್ದ ಎದುರಿಲ್ಲ ಪೈಲ್ವಾನಿಗೆ. ಗೆಲುವಿನ ಅಮಲವನ್ನು ತಲೆಯ ಮೇಲೆ ಏರಲು ಬಿಡಬಾರದು. ಸೋಲಿನ ನೋವನ್ನು ಮನಸ್ಸಿನ ಆಳಕ್ಕೆ ಇಳಿಸಬಾರದು ಎಂಬ ನನ್ನಣ್ಣನ ಅಮೃತವಾಣಿಯೇ ನಾನೆಂದು ಮರೆಯಲಾರೆ. ಮುಡಿದ ಮಲ್ಲಿಗೆಯ ತುಟಿ ಮಂದಹಾಸದಿಂದ ಮುಗುಳ್ನಗೆಯುವ ಆ ಮಲ್ಲಿಗೆ ಎಣ್ಣೆ ಮುಡಿದ ನನ್ನ ಅರಗಿನಿಯ ಮುಖ ಈ ಜನರ ಮಧ್ಯೆಯೇ ಚಂದ್ರನಂತೆ ಹೊಳೆಯುತ್ತಿತ್ತು. ಎಲ್ಲಿ ಮರೆಯಾದಳು ಆ ಚೆಲುವಿಯ ಚಂದ್ರಮುಖಿ?